ಸಿದ್ಧಾಂತ ಶಿಖಾಮಣಿ. ವಿರಾಮದ ನಂತರ ತಮಗೆಲ್ಲ ಸ್ವಾಗತ. ಈ ಹಿಂದೆ ಸಿದ್ಧಾಂತ ಶಿಖಾಮಣಿಯ ಶ್ರವಣ ಮಾಡೋದರಿಂದ, ಅದನ್ನು ಶ್ರವಣ ಮಾಡಿಸೋದರಿಂದ, ಬರೆಯೋದರಿಂದ, ಬರೆಸೋದರಿಂದ ಏನು ಲಾಭ ಅನ್ನುವಂಥ ವಿಚಾರವನ್ನು ಕುರಿತು ನಾವೆಲ್ಲ ವಿಷಯಗಳನ್ನು ಗ್ರಹಣ ಮಾಡಿದ್ದೀವಿ. ಈ ಸಾಮಾನ್ಯವಾಗಿ ಸ್ನಾನವನ್ನು ಮಾಡ್ತೀವಿ ನಾವೆಲ್ಲ, ಪ್ರತಿಯೊಬ್ಬರು ಕೂಡ ಸ್ನಾನ ಮಾಡ್ತಾರೆ. ಸ್ನಾನ ಎದಕ್ಕೆ ಮಾಡ್ತಾರೆ ಅಂತ ಹೇಳಿದರೆ, ಈ ದೇಹವನ್ನು ಸ್ವಚ್ಛವಾಗಿಟ್ಕೊಳ್ಳಿಕ್ಕೆ ಸ್ನಾನ ಮಾಡ್ತಾರೆ. ಸ್ನಾನ ಮಾಡೋದರಿಂದ ಈ ದೇಹದ ಬಹಿರಂಗ ಶುದ್ಧಿ ಆಗ್ತದೆ. ಬಹಿರಂಗ ಅಂದರೆ ಈ ದೇಹದ ಹೊರಭಾಗದಲ್ಲಿರುವಂತಹ, ಅಥವಾ ಇನ್ನೂ ಸರಳವಾಗಿ ಹೇಳೋದಂದ್ರೆ ಸ್ಥೂಲ ಶರೀರ ಶುದ್ಧವಾಗ್ತದೆ. ಸಾಮಾನ್ಯವಾಗಿ ನೋಡಲಿಕ್ಕೆ ಶರೀರ ಒಂದೇ ಕಂಡರೂ ಕೂಡ ಪ್ರತಿಯೊಬ್ಬರಲ್ಲಿ ಮೂರು ಶರೀರಗಳಿರ್ತವೆ. ಒಂದು ಸ್ಥೂಲ ಶರೀರ, ಒಂದು ಸೂಕ್ಷ್ಮ ಶರೀರ, ಇನ್ನೊಂದು ಕಾರಣ ಶರೀರ. ಸ್ಥೂಲ ಶರೀರ ಅಂದರೆ ನಮ್ಮ ಕಣ್ಣಿಗೇನು ದೇಹದ ಅವಯವಗಳು ಕಾಣ್ತಾವೋ ಅಥವಾ ಈ ದೇಹ ಕಾಣ್ತಾವೆ ಅದಕ್ಕೆ ಸ್ಥೂಲ ಶರೀರ ಅಂತ ಕರೀತಾರೆ. ಕಣ್ಣಿಗೆ ಕಾಣದೇ ಇರುವಂತಹ ಶರೀರ ಈ ಶರೀರದಲ್ಲಿದೆ, ಅದು ಸೂಕ್ಷ್ಮ ಶರೀರ. ಈ ಮನಸ್ಸು, ಮನಸ್ಸು ನಮ್ಮ ಹತ್ರ ಐತಿ, ನಿಮ್ಮ ಹತ್ರ ಐತಿ. ನಮ್ಮ ಮನಸ್ಸು ನಿಮಗೆ ಕಾಣಂಗಿಲ್ಲ, ನಿಮ್ಮ ಮನಸ್ಸು ನಮಗೆ ಕಾಣಂಗಿಲ್ಲ. ಪರಮಾತ್ಮ ಬಹಳ ದೊಡ್ಡವನು. ದೇವರನ್ನು ದಿನಾಲು ನಾವು ಯಾಕೆ ನಮಸ್ಕಾರ ಮಾಡಬೇಕಂದ್ರೆ, ಭಾಳ ಚಂದ ಈ ದೇಹವನ್ನು ಸೃಷ್ಟಿ ಮಾಡಿ ನಮ್ಮನ್ನು ಈ ಜಗತ್ತಿನೊಳಗೆ ಕಳಿಸಿದ್ದಾನೆ. ದೇವರಿಗೆ ನಮಸ್ಕಾರ ಮಾಡೋದು, ನನಗೆ ಅದನ್ನು ಕೊಡು, ನನಗೆ ಇದನ್ನು ಕೊಡೋ ನಮಸ್ಕಾರ ಮಾಡೋದು ತಪ್ಪದು. ಹಂಗೆ ಕೇಳಿದ್ರೆ ದೇವ್ರು ಕೊಡೋದು ಇಲ್ಲ. ಆದರೆ ದೇವರಿಗೆ ಯಾಕೆ ನಮಸ್ಕಾರ ಮಾಡಬೇಕಂದ್ರೆ, ನಮ್ಮನ್ನೆಲ್ಲ ಆನಂದವಾಗಿ ಇಡುವಂಗೆ ಈ ದೇಹವನ್ನು ಸೃಷ್ಟಿ ಮಾಡ್ಯಾನ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ಸ್ಥೂಲ ಶರೀರ ಅಷ್ಟೇ ನಿಮಗೆ ಕಾಣ್ತದೆ, ನಿಮ್ಮ ಶರೀರ ನಮಗೆ ಕಾಣ್ತದೆ, ನಮ್ಮ ಶರೀರ ನಿಮಗೆ ಕಾಣ್ತದೆ. ಅದು ನಮ್ಮ ಮನಸ್ಸು ನಿಮಗೆ ಕಾಣ್ತದೇನು ಅಥವಾ ನಿಮ್ಮ ಮನಸ್ಸು ನಮಗೆ ಕಾಣ್ತದೇನು? ಕಾಣಂಗಿಲ್ಲ. ಒಂದು ವೇಳೆ ಕಂಡಿದ್ರೆ, ಈ ಮನೆಯೊಳಗೆ ನೀವು ಗಂಡ, ಹೆಂಡತಿ, ಮಕ್ಕಳು ಎಲ್ಲ ಚಂದ ಸಂಸಾರ ಮಾಡ್ತೀರಿ. ಯಾಕೆ ಚಂದ ಸಂಸಾರ ಮಾಡ್ತೀರಿ ಅಂದರೆ, ಹೆಂಡತಿ ಮನಸ್ಸು ಗಂಡಗೆ ಕಾಣಂಗಿಲ್ಲ, ಗಂಡನ ಮನಸ್ಸು ಹೆಂಡತಿಗೆ ಕಾಣಂಗಿಲ್ಲ, ಮಕ್ಕಳ ಮನಸ್ಸು ತಂದೆ ತಾಯಿಗೆ ಕಾಣಂಗಿಲ್ಲ, ತಂದೆ ತಾಯಿ ಮನಸ್ಸು ಮಕ್ಕಳಿಗೆ ಕಾಣಲ್ಲ ಅಂತ ನೀವೆಲ್ಲ ಚಂದ ಸಂಸಾರ ಮಾಡ್ತೀರಿ. ಒಂದು ವೇಳೆ ಅದು ಕಾಣಲಿಕ್ಕೆ ಶುರು ಆಗಿದ್ದರೆ ಯಾರೂ ಚೆನ್ನಾಗಿ ಸಂಸಾರ ಮಾಡೋಕ್ಕೆ ಆಗ್ತಿರಲಿಲ್ಲ. ಏನೋ ನೀವು ಪೂರ್ವ ಜನ್ಮದ ಪುಣ್ಯ ಮಾಡಿದ್ರಿ, ಒಳ್ಳೆ ಗಂಡ ಸಿಕ್ಕ, ಒಳ್ಳೆ ಹೆಂಡತಿ ಸಿಕ್ಕಿದ್ರೆ ಓಕೆ. ಆದರೆ ನಿಮ್ಮ ಕಲ್ಪನೆಯೇ ಬೇರೆ ಇತ್ತು, ನಿಮ್ಮ ಕಲ್ಪನೆಗೆ ಮೀರಿ ನಿಮಗೆ ಹೆಂಡತಿ ಸಿಕ್ಕಳು ಅಥವಾ ಗಂಡ ಸಿಕ್ಕ ಅಂದರೆ, ದಿನಾಲು ನಿಮ್ಮ ಮನಸ್ಸಿನೊಳಗೆ ನಿಮ್ಮ ಗಂಡಗೆ ನೀವು ಬೈಕೋತಾ ಇರ್ತೀರಿ, ನಿಮ್ಮ ಹೆಂಡತಿ ನೀವು ಬೈಕೋತಾ ಇರ್ತೀರಿ, ಗೊತ್ತಾಗುತ್ತಾನೆ. ಅದು ಮ್ಯಾಲೆ ನಗ್ತಾ ಇರೋದು, ಒಳಗೆ ಬೈಕೋತಾ ಇರೋದು, ಹಂಗೆ ಅದಕ್ಕೆ ಸಂಸಾರ ನಡೀತಿರ್ತದೆ. ಅದಕ್ಕೆ ದೇವರಿಗೆ ಯಾಕೆ ನಮಸ್ಕಾರ ಮಾಡಬೇಕಂದ್ರೆ, ಸ್ಥೂಲ ಶರೀರ ಅಷ್ಟೇ ಕಾಣುವ ಹಾಗೆ ಮಾಡಿದೆ. ಸೂಕ್ಷ್ಮ ಶರೀರ ಕಣ್ಣಿಗೆ ಕಾಣಂಗಿಲ್ಲ. ನಮ್ಮ ಮನಸ್ಸು, ಬುದ್ಧಿ, ಚಿತ್ತ ಇವೆಲ್ಲ ಇರ್ತಾವಲ್ಲ, ಈ ಮನಸ್ಸು, ಬುದ್ಧಿ, ಚಿತ್ತ ಇರುವಂತಹ ದೇಹಕ್ಕೇ ಸೂಕ್ಷ್ಮ ಶರೀರ ಅಂತ ಕರೀತಾರೆ. ಇನ್ನು ಕಾರಣ ಶರೀರ ಅಂತ ಹೇಳಿದರೆ, ಬೀಜೇ ಯಥಾಂಕುರ ಸಿದ್ಧ ತಥಾತ್ಮನಿ ಶಿವಸ್ಥಿತ. ಬೀಜದೊಳಗೆ ಹೆಂಗೆ ಮೊಳಕೆ ಇದೆಯೋ ಹಾಗೆ ಪ್ರತಿಯೊಬ್ಬನ ದೇಹದಲ್ಲಿ ಪರಮಾತ್ಮ ವಾಸವಾಗಿದ್ದಾನೆ. ಆತ್ಮ ಇರುವಂಥ ಏನು ಜಾಗ ಇದೆಯಲ್ಲ ಒಳಗೆ, ಅದಕ್ಕೇ ಕಾರಣ ಶರೀರ, ಕಾರಣ ಶರೀರ ಅಂತ ಕರೀತಾರೆ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ಒಬ್ಬ ಜ್ಞಾನಿ ಸಿದ್ಧಾಂತ ಶಿಖಾಮಣಿ ಬಗ್ಗೆ ಒಂದು ಒಳ್ಳೆ ಮಾತನ್ನು ಬರೆದಿದ್ದಾರೆ. ಏನು ಬರೆದಿದ್ದಾರಪ್ಪ ಅಂದರೆ, ಜಲಸ್ನಾನಾತ್ ವರಂ ಪುಂಸಾಂ ಶ್ರೀ ಸಿದ್ಧಾಂತ ಶಿಖಾಮಣೌ ಜ್ಞಾನಾರ್ಣವೇ ಸದಾ ಸ್ನಾನಂ ಸಂಸಾರ ಮಲನಾಶನಂ. ಸಂಸಾರ ಮಲನಾಶನಂ, ನಾವು ಆ ಸ್ನಾನ ಈ ಸ್ನಾನ ಮಾಡೋದ್ರಿಂದ ದೇಹ ಶುದ್ಧಿ ಆಗ್ತದೆ. ಆದರೆ ಈ ಸಿದ್ಧಾಂತ ಶಿಖಾಮಣಿಯ ಜ್ಞಾನದ ಸ್ನಾನ, ಈ ಜ್ಞಾನವನ್ನೇ ಒಂದು ಅಮೃತವನ್ನಾಗಿ, ತತ್ವಾಮೃತವನ್ನಾಗಿ, ಸಿದ್ಧಾಂತ ಶಿಖಾಮಣಿ ಅನ್ನುವಂಥ ತತ್ವಾಮೃತವನ್ನು ನಾವು ಸ್ವೀಕಾರ ಮಾಡೋದ್ರಿಂದ ಏನು ನಾಶ ಆಗ್ತದೆ ಅಂದರೆ, ಸಂಸಾರ ಮಲ ನಾಶನಂ. ಸಂಸಾರದೊಳಗೆ ಸಂಸಾರ ಅನ್ನುವಂಥ ಕೊಳೆ ನಾಶವಾಗ್ತದೆ. ಸಂಸಾರ ಅಂದರೆ ಗಂಡ ಹೆಂಡತಿ ಅಲ್ಲ, ಸಂಸಾರ ಅಂದರೆ ನಾನು ನನ್ನದು, ಅಂದರೆ ಅಹಂಕಾರ ಮತ್ತು ಮಮಕಾರ ಏನಿರ್ತೈತಲ್ಲ, ಇದಕ್ಕೇ ಸಂಸಾರ ಅಂತ ಕರೀತಾರೆ.
ಏನು ರೀ ಸ್ವಾಮೀಜಿ ನಮ್ಮ ಸಂಸಾರ ನಮಗೆ ಭಾಳ ತೊಂದರೆ ಕೊಡ್ತಾ ಇದೆ ಅಂದರೆ ಗಂಡ ಹೆಂಡತಿ ತೊಂದರೆ ಕೊಡ್ತಾ ಇರೋಂಗಿಲ್ಲ, ಆ ಮನೆಯೊಳಗಿರುವಂಥ ವ್ಯಕ್ತಿಗಳಲ್ಲಿ ನಾನೂ ನನ್ನದು ಅನ್ನುವಂಥ ಏನು ಅಹಂಕಾರ ಮಮಕಾರ ಇದೆಯಲ್ಲ, ಇದರಿಂದನೇ ಸಂಸಾರದೊಳಗೆ ಅಥವಾ ಬದುಕಿನೊಳಗೆ ದುಃಖ ಆಗ್ತಾ ಇರ್ತದೆ. ನಾನೂ ನನ್ನದು ಅನ್ನುವಂಥ ಕೊಳೆಯನ್ನು ದೂರ ಮಾಡುವಂಥ ಶಕ್ತಿ ಈ ಸಿದ್ಧಾಂತ ಶಿಖಾಮಣಿಯ ಜ್ಞಾನಾಮೃತದಲ್ಲಿ ಇದೆ ಅನ್ನೋದನ್ನು ಒಬ್ಬ ಜ್ಞಾನಿ ಹೇಳಿದ್ದಾನೆ. ಅದಕ್ಕಿಂತ ಜ್ಞಾನಾಮೃತವನ್ನು ನಾವು ನೀವೆಲ್ಲರೂ ಕೂಡ ನಿತ್ಯದಲ್ಲಿ ಸ್ವೀಕರಿಸಿ ನಾನು ನನ್ನದು ಅನ್ನುವಂಥ ಸಂಸಾರಕ್ಕೆ ಅಂಟಿಕೊಂಡಿರುವಂತಹ ಸಂಸಾರದೊಳಗೆ ನಮಗೆ ದುಃಖವನ್ನು ಕೊಡುವಂಥ ಕೊಳೆಯನ್ನು ನಾಶ ಮಾಡಿಕೊಳ್ಳೋಣ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ ಇವತ್ತಿನ ಈ ಸಂಚಿಕೆಗೆ ಮಂಗಲವನ್ನು ಹಾಡ್ತಾ ಇನ್ನು ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಸಿದ್ಧಾಂತ ಶಿಖಾಮಣಿಯ ಗ್ರಂಥದಲ್ಲಿ ಯಾವ್ಯಾವ ವಿಷಯಗಳು ಅಡಕವಾಗಿದ್ದಾವೆ, ಈ ಸಿದ್ಧಾಂತ ಶಿಖಾಮಣಿಯ ಗ್ರಂಥದೊಳಗೆ ಎಂಥ ತತ್ವಾಮೃತ ಅಡಕವಾಗಿದೆ ಅನ್ನೋದನ್ನು ಒಂದು ಪಕ್ಷಿ ನೋಟವಾಗಿ, ಹೇಗೆ ಪಕ್ಷಿ ಮ್ಯಾಲಿಂದ ಕೆಳಗೆ ನಗರವನ್ನು ಹೇಗೆ ನೋಡ್ತದಲ್ಲ, ಹಾಗೆ ಇಡೀ ಸಿದ್ಧಾಂತ ಶಿಖಾಮಣಿಯಲ್ಲಿ ಏನು ಅಡಕವಾಗಿದೆ ಅನ್ನುವಂಥ ವಿಚಾರವನ್ನು ನಾಳಿನ ಸಂಚಿಕೆಯಲ್ಲಿ ನಾವೆಲ್ಲ ನೋಡೋಣ ಅನ್ನುವಂಥ ಮಾತನ್ನು ಹೇಳ್ತಾ ತಮಗೆಲ್ಲ ಶುಭವಾಗಲಿ. ಶಿವಂ ಭೂಯಾತ್.